ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ಒಂದು ಅನ್ಬಾಕ್ಸಿಂಗನ್ನು ಮಾಡ್ತಾಯಿದ್ದೀನಿ. ಅನ್ಬಾಕ್ಸಿಂಗ್ ಬಂದ್ಬಿಟ್ಟು ಒಂದು ಮೈಕು, ಬೋಯೋ ಮೈಕ್ ಅಂತ ನಾನು ಫ್ಲಿಪ್ಕಾರ್ಟಲ್ಲಿ ಪರ್ಚೇಸ್ ಮಾಡಿದ್ದು. ಫ್ರೆಂಡ್ಸ್, ಇದರ ಬೆಲೆ ಬಂದ್ಬಿಟ್ಟು 750 ರೂಪಾಯಿ. ಫ್ರೆಂಡ್ಸ್, ನೀವು ನೋಡ್ಬೋದು, ಇದೇ ಬೋಯೋ M1 ಮೈಕ್ ಅಂತ. ಇವಾಗ ನಾನು ಓಪನ್ ಮಾಡಿ ತೋರಿಸ್ತೀನಿ, ನೀವು ನೋಡ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಓಪನ್ ಆಯಿತು. ಕೆಳಗಡೆ ಒಂದು ಬಾಕ್ಸ್ ಕೊಟ್ಟಿದ್ದಾರೆ, ಒಂದು ಬ್ಲ್ಯಾಕ್ ಕಲರ್ ಕವರನ್ನು ಕೊಟ್ಟಿದ್ದಾರೆ. ಆ ಕವರಲ್ಲಿ ಮೈಕ್ ಇದೆ ನೋಡಿ, ಅದನ್ನು ಕನೆಕ್ಟ್ ಮಾಡೋದು. ಒಂದು ಶೆಲ್ ಇದೆ. ಫ್ರೆಂಡ್ಸ್, ಇದೇನು ಅಂತ ಗೊತ್ತಾಗಿಲ್ಲ. ನಿಮಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ವೈರ್ ಬಂದ್ಬಿಟ್ಟು ತುಂಬ ಉದ್ದ ಇದೆ. ಫ್ರೆಂಡ್ಸ್, ಇವಾಗ ನೀವು ನೋಡ್ತಾ ಇರ್ಬೋದು, ಈ ಬೋಯೋ ಮೈಕ್ ಒಂದು ಬಟನ್ ಕೊಟ್ಟಿದ್ದಾರೆ. ಇಲ್ಲಿ ಕ್ಯಾಮರಾ ಮತ್ತು ಮೊಬೈಲ್ ಅಂತ. ಇದು ಆನ್ ಮಾಡಿದರೆ ಕ್ಯಾಮರಾ, ಆಫ್ ಮಾಡಿದರೆ ಮೊಬೈಲ್. ಫ್ರೆಂಡ್ಸ್, ಇದರಲ್ಲಿ ಏನಿದೆ ನೋಡೋಣ. ಕವರನ್ನು ಓಪನ್ ಮಾಡ್ತಾ ಇದ್ದೀನಿ ಇವಾಗ. ಈ ಕವರಲ್ಲಿ ಒಳಗಡೆ ಶೆಲ್ ಇದೆ. ಇದು DSLRಗೆ ಮಾತ್ರ ಯೂಸ್ ಆಗೋದು, ಕ್ಯಾಮರಾಕ್ಕೆ. ಇದು ಕ್ಯಾಮರಾಕ್ಕೆ ಹಾಕೋದು ಅನಿಸುತ್ತೆ. ಫ್ರೆಂಡ್ಸ್, ಇದು ಬಟ್ಟೆ ಹಾಕೊಳ್ಳೋಕೆ ಕೊಟ್ಟಿದ್ದಾರೆ. ಮೈಕೋಗೆ ಹಾಕ್ಕೊಳ್ಳಿ. ಇದು ಯಾವ ಥರ ಕನೆಕ್ಟ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಈ ಥರ ವೈರ್ನ ಬಿಚ್ಕೊಳ್ಳಿ. ಇದನ್ನು ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ಇದನ್ನು ಕರೆಕ್ಟಾಗಿ ಹಾಕಿ. ಇದು ನಾನು ಫುಲ್ ಹಾಕಿದ್ದೀನಿ, ಅದು ಫುಲ್ ಹಾಕಬೇಡಿ, ಸ್ವಲ್ಪ ಹಾಕಿ. ಫ್ರೆಂಡ್ಸ್, ಇವಾಗ ಇದು ಕನೆಕ್ಟರ್ನ ಫಿಟ್ ಮಾಡಬೇಕು. ಏನು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಫ್ರೆಂಡ್ಸ್, ಇದೇನು ಅಂತ ಗೊತ್ತಾಗಿಲ್ಲ. ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇವಾಗ ಇದನ್ನು ಓಪನ್ ಮಾಡಿ. ಒಳಗಡೆ ಶೆಲ್ ಹಾಕಬೇಕಾಗುತ್ತೆ. ಇದು ನಿಮ್ಮ ಹತ್ರ ಕ್ಯಾಮ್ರಾ ಇದ್ರೆ ಮಾತ್ರ ಯೂಸ್ ಆಗುತ್ತೆ.
ಒಂದು ಚಿಕ್ಕ ಶೆಲ್ಲನ್ನು ಕೊಟ್ಟಿದ್ದಾರೆ. ಈ ಥರ ಪ್ಲಸ್ ಮೈನಸ್ ಕರೆಕ್ಟಾಗಿ ನೋಡಿಕೊಂಡು ಹಾಕಿ. ಫ್ರೆಂಡ್ಸ್, ಆಮೇಲೆ ಈ ಕ್ಯಾಪನ್ನು ಕರೆಕ್ಟಾಗಿ ಹಾಕಬೇಕಾಗುತ್ತೆ. ನೋಡ್ಬೋದು, ಇಲ್ಲಿ ಲೈಟ್ ಬಂದಿದೆ. ಫ್ರೆಂಡ್ಸ್, ಈ ಮೈಕ್ ಬಂದ್ಬಿಟ್ಟು ತುಂಬ ಚೆನ್ನಾಗಿದೆ, ಬೋಯೋ ಮೈಕ್ ಅಂತ. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ತಗೋಬೋದು ಫ್ರೆಂಡ್ಸ್ ನೀವು. ಇದೊಂದು ಅಡಾಪ್ಟರ್ನ ಕೊಟ್ಟಿದ್ದಾರೆ, ಇದನ್ನು ಯಾವ ರೀತಿ ಹಾಕೋದು ನೋಡಿ. ಇದು ವಯರ್ಗೆ ಹಾಕೋದಲ್ಲ, ನನಗೆ ಫಸ್ಟ್ ಟೈಮ್ ಆಗಿತ್ತು, ಕನ್ಫ್ಯೂಸ್ ಆಗಿದೆ.